ನಾನಂಬಿ ನಿಂತೆ ಓ ದೇವನಿಂದ ನಾನಂಬಿ ಬಂದೆ ಕರುಣಿಸಿ ಕಾಯೋ ನನ್ನಪ್ಪ ದೇವನೇ ಕರುಣಿಸಿ ಕಾಯೋ ನನ್ನಪ್ಪ ದೇವನೇ ಶ್ರೀ ಮಾರುತೇಶ ನಾನಂಬಿ ನಿಂತೆ ಓ ದೇವನಿಂದ ನಾನಂಬಿ ಬಂದೆ ಕರುಣಿಸಿ ಕಾಯೋ ನನ್ನಪ್ಪ ದೇವನೇ ಕರುಣಿಸಿ ಕಾಯೋ ನನ್ನಪ್ಪ ದೇವನೇ ಶ್ರೀ ಮಾರುತೇಶ ನಾನಂಬಿ ನಿಂತೆ ಪರಶಿವನ ಈ ಪ್ರತಿರೂಪ ಧರೆಗೆ ಅವತರಿಸಿ ಬಂದ ದೇವನೇ ಪರಶಿವನ ಈ ಪ್ರತಿರೂಪ ಧರೆಗೆ ಅವತರಿಸಿ ಬಂದ ದೇವನೇ ದುಷ್ಟರ ಶಿಕ್ಷಿಸಿ ಶಿಷ್ಟರ ರಕ್ಷಿಸಿ ಉಮಾಮಹೇಶ್ವರನೇ ಮಂಗಳಮೂರ್ತಿ ಮಹಾಮಹಿಮನೆ ಓ ದೇವನಿನ ಕರುಣೆ ಓ ದೇವನಿನ ಕರುಣೆ ಓ ದೇವನಿನ ಕರುಣೆ ಶ್ರೀ ಮಾರುತೇಶ ನಾನಂಬಿ ನಿಂತೆ ಓ ದೇವನಿಂದ ನಾನಂಬಿ ಬಂದೆ ಕರುಣಿಸಿ ಕಾಯೋ ನನ್ನಪ್ಪ ದೇವನೇ ಕರುಣಿಸಿ ಕಾಯೋ ನನ್ನಪ್ಪ ದೇವನೇ ಶ್ರೀ ಮಾರುತೇಶ ಶ್ರೀ ಮಾರುತೇಶ ಶ್ರೀ ಮಾರುತೇಶ. ಅಮ್ಮ ಸೃಷ್ಟಿ ಸಿರಿದೇವಿ ಕುಂಭವೇಣಿಯ ಉದರದಲ್ಲಿ ಹರಿದು ಬಂದು ಅಂಬುಜಮುಖಿಯಂತೆ ವರ್ಣರಂಜಿತವಾಗಿ ಬೆಳೆದು ನಿಂತು ಈ ಬಡ ರೈತರಿಗೆ ಎಡ ಮಾಡಿ ಉಣಿಸಿದ ಮಹಾತಾಯಿ ನಿನಗೆ ನನ್ನ ಕೋಟಿ ನಮಸ್ಕಾರಗಳಮ್ಮ. ಹಗಲಿರುಳು ಶ್ರಮ ವಹಿಸಿ ರೈತನೆನಿಸಿಕೊಂಡಿರುವ ನನ್ನ ಪತಿ ಹಾಗೂ ನನ್ನ ಮೈದುನನ ಬಾಳಿನ ಚಿಂತೆ ಸದಾ ನಿನಗಿರಲಿ ತಾಯಿ. ನೀ ಕೊಟ್ಟ ಪೈರಿಗೆ ಸುಖದಂದಿರೋ ಈ ರೈತರ ನೈವೇದ್ಯ ಸ್ವೀಕರಿಸಿ ನಮ್ಮನ್ನೆಲ್ಲರನ್ನು ಸುಖವಾಗಿಡು ತಾಯಿ, ಸುಖವಾಗಿಡು. ಗಂಗಾ, ಭೂತಾಯಿ ಕೊಟ್ಟ ಸಿಹಿ ಹಬ್ಬದ ಅಮೃತವನ್ನು ಭೂತಾಯಿಗೆ ಸಿಂಪಡಿಸಿ ಸಂತೋಷಳಾದೀಗ. ಹೌದ್ರಿ, ಈ ಸೀಗೆ ಹುಣ್ಣಿಮೆ ಹಬ್ಬದ ಸಿಹಿ ಹೋಳಿಗೆಯನ್ನು ಈ ಭೂತಾಯಿಗಲ್ಲದೆ ಮತ್ಯಾರಿಗ್ರಿ ಉಣಬಡಿಸ್ಬೇಕು ನೋಡ್ರಿ. ಮೊದಲು ಆ ತಾಯಿ ಶಾಂತವಾಗಬೇಕು, ಆಮೇಲೆ ಅವಳ ಮಕ್ಕಳಾದ ನಾವು ಶಾಂತವಾಗಬೇಕು. ಈ ಭೂತಾಯಿ ಸೇವೆ ಮಾಡುವುದು ನಮ್ಮ ಭಾಗ್ಯ ಅಲ್ವೇನ್ರಿ? ಬನ್ರಿ, ನೀವು ನಮಸ್ಕಾರ ಮಾಡಿ ಪ್ರಸಾದ ತೆಗೆದುಕೊಳ್ಳೋರಂತೆ. ಅಮ್ಮ ಭೂಮಾತೆ, ಬ್ರಹ್ಮಾಂಡದ ಬುರುಡೆಯನ್ನೇ ನಿನ್ನ ಗರ್ಭದಲ್ಲಿರಿಸಿಕೊಂಡು ಸುಂದರ ನಿನ್ನ ರೈತ ಮಗನನ್ನು ಸದಾ ಉದ್ಧರಿಸುತ್ತಾಯೇ, ಉದ್ಧರಿಸು. ಒಪ್ಪತ್ತಿಗೆ 20 ಹನಿ ರೈತನ ಬೆವರು ಕುಡಿದು ಅಡಿದವರೆಗಳಿದಷ್ಟು ಬೇಡಿದ ಫಲ ಕೊಟ್ಟು ದೊಡ್ಡ ರೈತನನ್ನಾಗಿ ಮಾಡಿ ಇಡೀ ಜಗತ್ತಿಗೆ ಅನ್ನ ಹಾಕುವ ಅನ್ನದಾತ ಎಂದು ಘೋಷಣೆ ಹೊರಡಿಸಿದೆ ತಾಯಿ. ಆದರೆ ಇಂದೆಲ್ಲಿದೆ ರೈತನಿಗೆ ಸ್ವಾತಂತ್ರ್ಯ? ಕಟುಕ ವ್ಯಾಪಾರಸ್ಥರ ಕೈಯಲ್ಲಿ ಸಿಕ್ಕು ಒದ್ದಾಡುತ್ತಿದೆ ರೈತನ ಕತ್ತು. ಅದಕ್ಕೆ ತಾಯಿ ನಿನ್ನ ಪಾದ ಕಮಲಗಳಿಗೆ ಎರಗಿ ಬೇಡುವೆ, ರೈತನನ್ನು ಸದಾ ಉದ್ಧರಿಸು ತಾಯಿ, ಉದ್ಧರಿಸು. ನಂಬಿದವ್ರನ್ನ ಎಂದಿಗೂ ಕೈ ಬಿಡೋದಿಲ್ಲ ರೀ ನನ್ನ ಭೂತಾಯಿ.
ನೋಡ್ರಿ, ಬಡವ ಶ್ರೀಮಂತ ಎಂಬ ಭೇದ ಭಾವವಿಲ್ಲದೆ ಭಕ್ತಿ ಮಾರ್ಗವಾಗಿ ಮುಕ್ತಿ ಹೊಂದುತ್ತೀನಿ ಅಂತ ಈ ಮಣ್ಣನ್ನು ಮುಟ್ಟಿದ್ರೆ ಅವರ ಬಾಳು ಬಂಗಾರವಾಗೋದು ಖಂಡಿತ ರೀ, ಬಂಗಾರವಾಗೋದು ಖಂಡಿತ. ಅಷ್ಟೇ ಅಲ್ಲ ಗಂಗಾ, ನಸುಕಿನಲ್ಲಿ ಎತ್ತು ಎಮ್ಮೆಗಳನ್ನು ಬಿಟ್ಟು ಕಸವನ್ನು ತಿಪ್ಪಿಗೆ ಚೆಲ್ಲುವವನೇ ನಿಜವಾದ ಅನ್ನದಾತ. ಅದರಂತೆ ಚಿನ್ನದ ಬೆಲೆ ಕೊಟ್ಟು ಹಣ್ಣಿನ ಮನೆ ಕಟ್ಟೆಂಬಂತೆ ಮುಗಿಲೆತ್ತರಕ್ಕೆ ಬೆಳೆದು ನಿಂತ ಫಲವನ್ನೆಲ್ಲ ಕಿತ್ತು ಬಿಸಾಕುತ್ತಿದ್ದಾರೆ ಈಗಿನ ವ್ಯಾಪಾರಸ್ಥ ಶ್ರೀಮಂತರು. ಅಂದಾಗ ಎಷ್ಟು ಬೆಳೆ ತುಂಬಿ ನಿಂತರೂ ಒಂದು ಬಿಡಿಗಾಸಿಲ್ಲ ಈ ರೈತನ ಕೈಯಲ್ಲಿ. ಇರ್ಬೋದು ರೀ, ಮನೆ ಖರ್ಚು, ಅದಲ್ಲದೆ ಎಣ್ಣೆ, ಬೀಜ, ಗೊಬ್ಬರ ಇವೆಲ್ಲ ಖರ್ಚಿನ ಪರಿಸ್ಥಿತಿಯ ಒತ್ತಡವೇ ಉದ್ಭವಿಸಿ ನಿಂತಾಗ ಇದ್ರೂ ಇರ್ಬೋದು. ಈ ಸಲ ಮಾಲಿನಲ್ಲಾದ್ರೂ ನಾವು ಹಣವನ್ನು ಸಂಪಾದಿಸಿದ್ರಾಯ್ತ್ರಿ. ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿಗಾಗಿ ದುಡಿಯುವ ಈ ಶರೀರ ಮಣ್ಣಿನಿಂದಲೇ ಚಿನ್ನವಾಗಬೇಕು ಗಂಗಾ. ಅದರಂತೆ ನಮ್ಮ ಕರ್ತವ್ಯ ನಾವು ಮಾಡಲೇಬೇಕು. ದುಡಿತವೇ ದುಡ್ಡಿನ ತಾಯಿ. ಈ ಸಲ ತುಂಬಿ ನಿಂತಿರುವ ಬೆಳೆ ರೈತನ ಕೊಳೆ ಕಳೆಯುವುದರಲ್ಲಿ ಸಂದೇಹವೇ ಇಲ್ಲ ಗಂಗಾ, ಸಂದೇಹವೇ ಇಲ್ಲ. ಇದರಲ್ಲಿಯೇ ತಮ್ಮನ ಮದುವೆ ಕಾರ್ಯ ಮುಗಿಸಿ ಬಿಡೋಣ. ಹೌದು ರೀ, ತಂದೆ ತಾಯಿ ಇಲ್ಲದೆ ತಬ್ಬಲಿ ಆಗಿರುವ ನನ್ನ ಮೈದುನರ ಜವಾಬ್ದಾರಿ ನಮಗಿದೆ ಅಂದಾಗ ನಾವು ಅದನ್ನು ನಿಭಾಯಿಸಬೇಕಲ್ವೇಲ್ರಿ? ಅಲ್ಲ ರೀ, 25 ವಯಸ್ಸು ಮುಗಿದು 26ನೇ ವಯಸ್ಸಿಗೆ ಕಾಲ ಇಡ್ತಾ ಇರೋ ನನ್ನ ಗಂಡುಗಲಿ ಮೈದುನ ಅವನು ಇಂದು ಕುಸ್ತಿ ಪಟು ರೀ. ನೋಡ್ರಿ, ಯಾವಾಗ ನೋಡಿದ್ರು ಕುಸ್ತಿ, ಕಬಡ್ಡಿ ಅಂತ ಊರೂರು ತಿರುಗ್ತಾ ಇರ್ತಾನೆ. ಹೀಗಾದ್ರೆ ಮನೆ ಪರಿಸ್ಥಿತಿ ಹೇಗ್ರಿ? ಆದಷ್ಟು ಬೇಗ ಅವನಿಗೊಂದು ಮದುವೆ ಮಾಡಿ ಮನೆ ದಾರಿ ಹಿಡಿಸಿದ್ರಾಯ್ತು ರೀ. ಅಣ್ಣ ಅತ್ತಿಗೆ. ಓ ಶಕ್ತಿ, ಈಗ ಬಂದೇನಪ್ಪ. ಹೌದಣ್ಣ, ಈಗಲೇ ಬಂದೆ. ಏನಪ್ಪ ಮೈದುನ, ಏನೋ ಇದು ನಿನ್ನ ಆಟ? ಅಲ್ಲಪ್ಪ, ಕುಸ್ತಿ ಕಬಡ್ಡಿ ಅಂತ ವಾರಾನ್ ಗಂಟ್ಲೆ ಮನೆ ಬಿಟ್ಟು ಸುತ್ತಾಡ್ಕೊತ ಹೋದ್ರೆ ಇಲ್ಲಿ ಮನೆ ನೋಡ್ಕೊಳ್ಳೋರು ಯಾರಪ್ಪ? ಏನೋ ಇದು, ನೀನ್ ಇದೇ ರೀತಿ ಕುಸ್ತಿ ಕಬಡ್ಡಿ ಅಂತ ತಿರುಗ್ತಾ ಹೋದ್ರೆ ಹೆಂಗಂತೀನಿ ನಾನು? ಅಂತ ತಪ್ಪು ದಾರಿ ಹಿಡಿಯಲಾರ ಮಾಯಿ ನಿನ್ನ ಮೈದುನ. 1 ವಾರ ಗಂಟ್ಲೆ ಮನೆ ಬಿಟ್ಟು ತಿರುಗಿದ್ರು ನನ್ನ ಹೃದಯ ಮಂದಿರದಲ್ಲಿ ನಿಮ್ಮಿಬ್ಬರನ್ನು ಇರಿಸಿಕೊಂಡು ಹೋದ ವಾರ ತುಳಸಿಗೆರೆ ಮಾರುತೇಶ್ವರನಲ್ಲಿ ಏರ್ಪಡಿಸಿದ ಕುಸ್ತಿ ಪಂದ್ಯಾವಳಿಯಲ್ಲಿ ಇಡೀ ಕಣಕ್ಕೆ ಶೆಡ್ಡು ಬಾರಿಸಿ ಪ್ರಥಮ ಸ್ಥಾನ ಪಡೆದು ಕಡೆ ಕಿತ್ತು ತಂದಿದ್ದೇನನ್ನ ನೋಡಿಲ್ಲಿ. ಶಕ್ತಿ, ಬಹಳ ಸಂತೋಷವಾಯಿತು. ನಿನಗೆ ಅನ್ನ ನೆನೆಸಿಕೊಂಡ ನನ್ನ ಜನ್ಮ ಸಾರ್ಥಕವಾಯಿತು. ಮೈದುನ, ಹುಲಿ ಹೊಟ್ಟೆಯಲ್ಲಿ ಹುಲಿನೇ ಹುಟ್ಟುತ್ತೆ ಹೊರತು ಇಲ್ಲಿ ಹುಟ್ಟೋದಿಲ್ಲ ಶಕ್ತಿ. ನೋಡಪ್ಪ, ಕಲಿಯುಗದ ಕರ್ಣ, ಕಟಾರಿ ವೀರ, ಗಂಡುಗಲಿ ರೈತ ನೆನೆಸಿಕೊಂಡಿರುವ ನಿಮ್ಮ ತಂದೆಯವರ ಕೀರ್ತಿನ ನೀನು ಉಳಿಸಿದುಕೊಂಡೆಪ್ಪ. ಆದ್ರೂ ನಿನ್ನ ಅತ್ತಿಗೆ ಒಂದು ಮಾತು ಹೇಳ್ತಾಳೆ, ಅದನ್ನ ನಡೆಸ್ಕೊಡ್ತೀನಪ್ಪ. ಯಾವತ್ತು ಸತ್ಯ, ನ್ಯಾಯ, ಧರ್ಮಕ್ಕೆ ತಲೆ ತಗ್ಗಿಸ್ಬೇಕೆ ಹೊರತು ಸಂಪತ್ತಿಗೆ, ಸ್ವಾರ್ಥಕ್ಕೆ ತಲೆ ತಗ್ಗಿಸ್ಬೇಡಪ್ಪ. ಅಷ್ಟೇ ಅಲ್ಲ ತಮ್ಮ, ಭೂತಾಯಿಯ ಒಡಲಿಗೆ ಜನಿಸಿ ಗಂಡು ಎನಿಸಿಕೊಂಡ ನಾವು ನ್ಯಾಯಕ್ಕಾಗಿ ರಕ್ತ ಹರಿಯಲಿ, ಭೂತಾಯಿ ಸೇವೆಗಾಗಿ ದೇಹ ಬೀಳಲಿ, ಭಾರತದಲ್ಲಿ ಕನ್ನಡ ನಾರಿಯರ ಮಾನ ರಕ್ಷಣೆಗಾಗಿ ಪ್ರಾಣ ಹೋಗಲಿ. ಸತ್ಯವನ್ನೆಂದಿಗೂ ಕೈ ಬಿಡಬೇಡ, ಪರಸ್ತ್ರೀ ಹೆಣ್ಣನ್ನು ಕಣ್ಣೆತ್ತಿ ನೋಡಬೇಡ. ಭೂತಾಯಿಯ ಮಗನಾಗಿ ದುಡಿಯುವುದು ಮಾತ್ರ ನೀ ಮರೆಯಬೇಡ ತಮ್ಮ, ಮರೆಯಬೇಡ. ಸತ್ಯವಾಗಿಯೂ ನಿಮ್ಮ ಮಾತನ್ನು ಚಾಚು ತಪ್ಪದೆ ಪಾಲಿಸ್ತಾನನ್ನ, ಚಾಚು ತಪ್ಪದೆ ಪಾಲಿಸ್ತೀನಿ. ಶ್ರೀಮಂತ ವ್ಯಾಪಾರಸ್ಥರಿಗೆ ಸಿಂಹ ಸ್ವಪ್ನವಾಗಿ ನ್ಯಾಯದ ತಲೆಯ ಮೇಲೆ ಕಾಲಿಟ್ಟು ಮೆರೆಯುವ ರೌಡಿ ಗುಂಡಾಗಳ ಎದೆ ತಟ್ಟಿ ನಿಂತು ಸತ್ಯದ ಸರಿ ಮಾರ್ಗವನ್ನೇ ನನ್ನ ಎದೆಗೆ ಅಂಟಿಸಿಕೊಂಡು ಈ ನಾಡನ್ನು ಉಳಿಸುವ ಈ ಭೂತಾಯಿಗಾಗಿ ದುಡಿವೆ, ಈ ಭೂತಾಯಿಯ ಮಗನಾಗಿಯೇ ಮಡೆಯುವೆ. ಅಂದಾಗ ತಮ್ಮ, ರೈತನಾಗಿ ಹುಟ್ಟಿದ್ದಕ್ಕೂ ಜನ್ಮ ಸಾರ್ಥಕವಾಗುತ್ತದೆ. ಜಗತ್ತಿಗೆ ಅನ್ನ ಹಾಕುವ ಅನ್ನದಾತನಾಗಬೇಕು ವಿನಃ ಮತ್ತೊಬ್ಬರನ್ನು ಜಬರ್ದಸ್ತ್ ಮಾಡಿ ದಬಾಯಿಸುವ ಅಧಿಕಾರಸ್ಥನಾಗಬಾರದು. ಇನ್ನೊಬ್ಬರ ಕಾಲ್ ಕೆಳಗೆ ನಿಂತು ಕೈ ಒಡ್ಡಿ ಬೇಡುವುದಕ್ಕಿಂತ 10 ಜನಗಳಿಗೆ ತುತ್ತು ಅನ್ನ ಹಾಕುವ ಅನ್ನದಾತನಾಗಬೇಕು. ನಿಜ ತಾನೇ? ನಿಜ ಅಣ್ಣ, ನಿಜ. ಹಾ ಶಕ್ತಿ, ನಿನ್ನ ನೌಕರಿಯ ವಿಷಯವೇನಾಯ್ತು? ನನಗಂತರೂ ನೌಕರಿ ಸಿಗಲಿಲ್ಲಣ್ಣ. ಆದರೆ ನನ್ನ ಆತ್ಮೀಯ ಸ್ನೇಹಿತನಿಗೆ ನೌಕರಿ ಸಿಕ್ಕಿದೆ. ಆ ಸಂತೋಷವನ್ನು ಹಂಚಿಕೊಳ್ಳಲಿಕ್ಕೆ ನಮ್ಮ ಮನೆಗೆ ಎಂದು ಬರುತ್ತಿದ್ದಾನೆ. ಶಕ್ತಿ, ಬಾ ರವಿ, ಈಗ ಬಂದ್ಯಾ? ಹೌದು ಶಕ್ತಿ, ಈಗ ತಾನೇ ಬಂದೆ. ಹಾ, ಆರಾಮಿದ್ಯಾ ತಾನೇ? ಆರಾಮಿದ್ದೆ, ನೀನು? ನಾವು ಆರಾಮಿದ್ದೇವೆ. ಹಾ ರವಿ, ಇವರು ಇವರು ನನ್ನ ಅತ್ತಿಗೆ. ಅಣ್ಣ ಅತ್ತಿಗೆ ಆಶೀರ್ವದಿಸಿ. ತೆಗೆದುಕೊಳ್ಳಿ ಸ್ವೀಟ್.
ರವಿ, ನಿನಗೆ ನೌಕರಿ ಸಿಕ್ಕ ವಿಷಯ ಕೇಳಿ ನಮಗೆ ತುಂಬಾ ಸಂತೋಷವಾಯಿತು. ಈಗ ನೀನು ಕಾನೂನು ಕಾಪಾಡುವ ಒಬ್ಬ ನಿಷ್ಠಾವಂತ ಅಧಿಕಾರಿಯಾಗಿ ಇಡೀ ಸಮಾಜಕ್ಕೆ ಒಂದು ಒಳ್ಳೆಯ ಕೆಲಸವನ್ನು ಮಾಡಬೇಕು. ಶ್ರೀಮಂತರ ದರ್ಪವನ್ನು ಮಟ್ಟ ಹಾಕಿ ನ್ಯಾಯಕ್ಕಾಗಿ ದುಡಿದು ಭೂತಾಯಿಯ ಮಗನಾಗಿ ದುಡಿ. ನಿಮಗಿಬ್ಬರಿಗೂ ಒಂದು ಕಿವಿ ಮಾತು, ನಂಬಿ ತಿಳಿಯಿರಿ ಭೂತಾಯಿಯ ಮರ್ಮವನ್ನು. ಆಯ್ತಣ್ಣ, ಆಯ್ತು. ಅಣ್ಣ, ಈ ನನ್ನ ಸ್ನೇಹಿತನಿಗೆ ಸಿಕ್ಕ ನೌಕರಿ ಸಂತೋಷದಲ್ಲಿ ನಾವೆಲ್ಲರೂ ಸೇರಿ ಆನಂದದಿಂದ ಹಾಡಿ ನಡೆಯೋಣ ಬನ್ನಿ. ನೀನು ಕೇಳೋದು ಹೆಚ್ಚ, ನಾನು ಹಾಡೋದು ಹೆಚ್ಚ. ಅಲ್ರಪ್ಪ, ಜೇನಿನ ಗೂಡು ನಾವಿಲ್ಲ, ಹಿರಿಯಾದರೆ ಜೀನಿಲ್ಲ. ಜೇನಿನ ಗೂಡು ನಾವಿಲ್ಲ, ಹಿರಿಯಾದರೆ ಜೀನಿಲ್ಲ. ಜೇನಿನ ಗೂಡು ನಾವಿಲ್ಲ, ಹಿರಿಯಾದರೆ ಜೇನಿನ ಗೂಡು ನಾವಿಲ್ಲ, ಹಿರಿಯಾದರೆ ಜೀನಿಲ್ಲ. ಜೇನಿನ ಗೂಡು ನಾವಿಲ್ಲ, ಹಿರಿಯಾದರೆ ಜೀನಿಲ್ಲ. ಗಂಗಾ,
ಅವರಿಬ್ಬರು ಹಸಿದು ಬಂದಂತೆ ಕಾಣುತ್ತದೆ. ತಾಯಿಗೆಟ್ಟ ಪ್ರಸಾದವನ್ನೆಲ್ಲ ಅವರಿಗೆ ಕೊಟ್ಟು ಬಿಡು, ಅವರು ಹೋಗಿ ಊಟ ಮಾಡಲಿ. ಅಣ್ಣ ನೀವು ಬರಬೇಕಾಗಿತ್ತು. ತಮ್ಮ, ನಾನು ಶೇಂಗಾ ಬೆಳೆಗೆ ನೀರು ಹಾಸುತ್ತಿದೆ, ಅದನ್ನು ಮುಗಿಸಿ ಬರುತ್ತೇನೆ. ನೀವಿಬ್ಬರು ಊಟ ಮಾಡಿ ಮನೆಗೆ ಹೋಗಿಬಿಡಿ. ನಿಧಾನವಾಗಿ ಹಾಸಿ ಬಾರಣ್ಣ, ನಾವು ಈ ಕೆಲಸ ಅಂತ ಬೂತಿಯನ್ನು ಸಿಕ್ತು. ತೆಗೆದುಕೊಂಡು ಹೆಣ್ಣು ಜಲ್ದಿ ನೋಡಿ ಮದ್ವಿ ಮಾಡೋಣ ನಿಂದು ಅಂದ. ಏನಪ್ಪ ಮಾಡೋಣ್ರಿ ನಿಧಾನವಾಗಿ ಮಾಡೋಣ ಹೊತ್ತಿಗೆ. ಅಣ್ಣ ಆ, ನೀನು ನಿಧಾನವಾಗಿ ನೀರು ಹಾಸಿ ಬಾ, ನಾವು ಈ ಬುತ್ತಿಯನ್ನು ಆ ಕಡೆ ತೆಗೆದುಕೊಂಡು ಹೋಗುತ್ತೇವೆ. ಅಲ್ಲೇ ಮರದ ಕೆಳಗೆ ಐತಿ ಮೈದ್ನ ಬುತ್ತಿ ಮರದ ಕೆಳಗ. ಊಟ ಮಾಡಿ ಬರ್ರಿ. ರೀ ನನ್ನ ಮೈದನ್ ಎಷ್ಟು ತುಂಟನನ್ರಿ. ತುಂಟನಿದ್ದರು ಬಹುದರು ಬಂಟನಿದ್ದಾನೆ ಗಂಗಾ ನನ್ನ ತಮ್ಮ. ಅತ್ತಿಗೆ ಎಂಬ ಮಮತೆಯ ಪದವನ್ನು ಹೃತ್ಪೂರ್ವಕವಾಗಿ ಹೃದಯದಲ್ಲಿಟ್ಟುಕೊಂಡು ಹೇಗೆ ಪೂಜಿಸುತ್ತಿದ್ದಾನೆ ನೋಡು. ಪ್ರತಿ ಜನ್ಮದಲ್ಲಿಯೂ ರೈತನ ಸುತನಾಗಿ ಅತ್ತಿಗೆಗೆ ತಕ್ಕ ಮೈದುನನಾಗಿ ಅವನು ಯಾವಾಗಲೂ ಹುಟ್ಟಿ ಬರ್ಬೇಕನ್ನೋದೇ ನನ್ನ ಆಸೆ. ಅದಿರ್ಲಿ, ಮೊದಲು ಶೇಂಗಾ ಬೆಳೆಗೆ ನೀರು ಹಾಸಿ ಬನ್ನಿ, ನನಗೆ ತುಂಬಾ ಹೊತ್ತಾಯ್ತು. ನಾನು ಮನೆಗೆ ಹೋಗ್ಬೇಕು, ಸರಿ ಏನ್ರಿ? ಏನೇ ಮಾತಿನಲ್ಲಿ ಮೋಡಿ ಮಾಡಿ ಹಂಗೆ ಗಂಗಾ ನದಿ ಅಂತ ಜುಳು ಹರಿದು ಹೋಗುತ್ತಿರುವಲ್ಲ, ನಿಲ್ಲೇ ನನ್ನಲ್ಲಿ ತನುವನ್ನುಂಡು ಅನುರಾಗದ ಅಲೆಯಲ್ಲಿ ಈ ತಂಪಾದ ಗಾಳಿಯಲ್ಲಿ ಒಂದು ಇಂಪಾದ ಗೀತೆಯನ್ನು ಹಾಡಿ ಪ್ರೇಕರನ ಮನತನಿಸುವ. ರೀ ಏನ್ರಿ ಇದು ನಿಮ್ಮ ಹುಡುಗಾಟ? ಅಲ್ಲ ರೀ, ನಿಮ್ಮ ದನದ ಮನಕ್ಕೆ ನಾನು ಈ ರೀತಿ ಹಾಡಿಕೊಂಡಿದ್ರೆ ನಿಮ್ಮ ಮನ ತಣಿಯೋದೇನು? ನನ್ನ ಮನ ಅಷ್ಟೇಕೆ ಗಂಗಾ, ಹಸಿರು ಸೀರೆಯನ್ನುಟ್ಟು ಶೃಂಗಾರಿ ಶೋಭಿಸುತ್ತಿರುವ ಈ ತಾಯಿ ಮನ ಕೂಡ ತಣಿದು ದಣಿಯುವುದು. ಹೌದ್ರಿ, ಪತಿದೇವರ ಆಜ್ಞೆಯನ್ನು ಮೀರುವುದಂತೇನು, ದೊರೆಗಳ ಆದ್ಯಂತೆ ಆಗ್ಲಿ. ಆರತಿಯೇ ದರಗಿಳಿದಂತೆ ಆಮದನ ನಗುತ್ತಿರುವಂತೆ ಕಲ್ಲು ಮುಳ್ಳೆಲ್ಲ ಬಳ್ಳಿ ಮೊಗಲ್ಲ ಓಬಾಡವಾಯಿತು ಎನಿಸುತ್ತಿದೆ, ಓಬಾಡವಾಯಿತು ಎನಿಸುತ್ತಿದೆ. ಆರತಿಯೇ ತರಗಿಳಿದಂತೆ ಆಮದನ ನಗುತ್ತಿರುವಂತೆ ಕಲ್ಲು ಮುಳ್ಳೆಲ್ಲ ಬಳ್ಳಿ ಮೊಗಲ್ ಓಬಾಡವಾಯಿತ ಎನಿಸುತ್ತಿದೆ, ಓಬಾಡವಾಯಿತ ಎನಿಸುತ್ತಿದೆ. ಕೋಗಿಲೆಯೋ ಅಲೆಯುತ್ತಿದೆ, ಆರತಿಯೇ ದರಗಿಳಿದಂತೆ ಆಮದನ ನಗುತ್ತಿರುವಂತೆ ಕಲ್ಲು ಮುಳ್ಳೆಲ್ಲ ಬಳ್ಳಿ ಮೊಗಲ್ ಓಬಾಡವಾಯಿತೋ ಎನಿಸುತ್ತಿದೆ. ಪ್ರೇಮದ ಭಾವಕ್ಕೆ ಪ್ರೀತಿಯ ರಾಗಕ್ಕೆ ಮೌನವಾಗಿ ಹಾಡುತ್ತಿದೆ
ಪ್ರೀತಿಸುತ್ತೀರಿ ಲಾ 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 ಲಾ. ರೀ ನೀವ್ ಹಾಡ್ಕೊಂಡಿದ್ ನೋಡಿದ್ರೆ ನೀವೇನ್ ಶೇಂಗಾ ಬೆಳೆಗೆ ನೀರ್ ಹಾಸೋದಿಲ್ಲ ಗೊತ್ತಾಯ್ತು ನನಗೆ. ನಡ್ರಿ ಮನೆಗೆ ಹೋಗೋಣ. ಬರ್ರಿ ಬಾ ಹೋಗೋಣ.